ಜೈ ಗುರುದೇ ನಮಸ್ಕಾರ. ನಾಟಿ ಮದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ನಾಟಿ ವೈದ್ಯ ಪಂಡಿತ ಪುಟ್ಟಸ್ವಾಮಿ. ಬಂಧುಗಳೇ, ಸರ್ವರೋಗವನ್ನು ವಾಸಿ ಮಾಡುವಂಥ, ಸರ್ವ ಕಾಯಿಲೆಗಳನ್ನು ಹತೋಟಿಯಲ್ಲಿಡುವಂಥ ಏಕೈಕ ಮಾರ್ಗ ಅಂದರೆ ಅದು ನಿಸರ್ಗದತ್ತವಾಗಿ ನಾಟಿ ವೈದ್ಯ ಮದ್ದನ್ನು ನೀವು ಕಳೆದುಕೊಂಡಿದ್ದೆ ಆದರೆ ನಿಮ್ಮ ಮನೆಯಲ್ಲೇ ನೀವೇ ವೈದ್ಯರಾಗ್ಬೋದು. ಅಂಥ ವೈದ್ಯ ಮೂಲಿಕೆಗಳು ನಮ್ಮಲ್ಲಿದ್ದಾವೆ. ಇದು ನಿಮಗೆಲ್ಲ ಕಳೆದ ಸಂಚಿಕೆಯಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದು ಈ ಗಿಡವನ್ನು ನಿಮ್ಮ ಮನೆಯಲ್ಲಿ ಬೆಳೆಸ್ಕೋಬೋದು. ಕಫ ನಿವಾರಣೆಗೆ ಮತ್ತು ಕೆಮ್ಮು ನಿವಾರಣೆಗೆ ಹಲವಾರು ರೀತಿಯಲ್ಲಿ ಕೆಲಸ ಮಾಡುವಂಥ ಆಡಿಸೋಗೆ 4 ಎಲೆ ಅಥವಾ 3 ಎಲೆಗಳನ್ನು ತೆಗೆದುಕೊಳ್ಳೋಣ. 4ರಿಂದ ಅಥವಾ 3 ಎಲೆ ಅಥವಾ 4 ಎಲೆ ಇದನ್ನು ತೆಗೆದುಕೊಳ್ಳೋಣ. ಮುಖ್ಯವಾಗಿ ಈ ಗಿಡವನ್ನು ಒಮ್ಮೆ ಗಮನಿಸ್ಕೊಳ್ಳಿ. ಈ ಗಿಡದ ಎಲೆ ಮತ್ತು ಹೂವನ್ನು ಗಮನಿಸ್ಕೊಳ್ಳಿ. ಆವರಿಕೆ ಅಂತ ಇದ್ರ ಹೆಸರು. ಆವರಿಕೆ ಗಿಡ ಹಲವಾರು ಪ್ರದೇಶಗಳಲ್ಲಿ ಇದು ದೊರೆಯುತ್ತೆ. ಇದನ್ನು ಹೂ ಸಮೇತ ಕಡ್ಡಿಯನ್ನು ಇಷ್ಟು ತೆಗೆದುಕೊಳ್ಳೋಣ. ನೋಡಿ, ಇದನ್ನೆಲ್ಲ ತುಂಡಾಗಿಸಿಕೊಳ್ಳೋಣ. ತುಂಡಾಗಿಸಿಕೊಂಡು ಇದಕ್ಕೆ ಬೇರೆ ಏನೂ ಇಂಗ್ರೀಡಿಯೆಂಟ್ಸ್ ಹಾಕುವಂಥ ಅಗತ್ಯತೆ ಬರುವುದಿಲ್ಲ. ಚೆನ್ನಾಗಿ ಅರೆದುಕೊಳ್ಳುವುದಷ್ಟೇ. ಚಟ್ನಿಯಂತೆ ಚೆನ್ನಾಗಿ ನಯವಾಗಿ ಅರೆದುಕೊಳ್ಳುವುದು. ಇದಕ್ಕೆ ಸ್ವಲ್ಪ ಬೇಕು ಅನಿಸಿದರೆ ನೀರು ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕಿಕೊಂಡು ಅರೆದುಕೊಳ್ಳೋದು. ಸ್ವಲ್ಪ ಇದು ಡ್ರೈ ಆಗಿರುತ್ತೆ, ರಸ ಬೇಗ ಬಿಡುವುದಿಲ್ಲ. ಹಾಗಾಗಿ ನಯವಾಗಿ ಅರೆದುಕೊಂಡಿದ್ದೀನಿ. ಈಗ ಇದನ್ನು ಏನು ಮಾಡುವುದು? ಒಂದು ಎಲೆ ಸಿದ್ಧಪಡಿಸ್ಕೊಂಡಿರಬೇಕು. ಯಾವುದು? ಆಡಿಸೋಗೆ ಎಲೆಗೆ ಇದನ್ನು ಹಾಕಿಕೊಂಡು ಯಾವ ಭಾಗದಲ್ಲಿ ನೋವಾಗಿದೆಯೋ, ಯಾವ ಭಾಗದಲ್ಲಿ ಪೆಟ್ಟಾಗಿದೆಯೋ, ಯಾವ ಭಾಗದಲ್ಲಿ ವಾತದಿಂದ ನೋವು ಬರ್ತಾಯಿದೆಯೋ ಆ ಭಾಗಕ್ಕೆ ಕಟ್ಟಿ ಬ್ಯಾಂಡೇಜ್ ಮಾಡಿದ್ರೆ ಸಾಕು. ನೋವನ್ನು ಒಳಗಡೆಯಿಂದನೇ ಎಳೆದುಕೊಳ್ಳುತ್ತೆ. ಬಾತುಕೊಂಡಿರುವುದನ್ನು ಎಳ್ಕೊಳ್ಳುತ್ತೆ. ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಈ ಔಷಧ ರಾಸಾಯನಿಕ ಇಲ್ಲದ್ದು, ನಿಸರ್ಗದತ್ತವಾದದ್ದು. ನೀವು ಮಾಡಿಕೊಂಡು ನಿಮ್ಮ ನೋವನ್ನು ವಾಸಿ ಮಾಡಿಕೊಳ್ಳಿ. ಆಗ್ಬೋದಲ್ಲ? ಮಾಡ್ತೀರಲ್ಲ? ಜೈ ಗುರುದೇ ನಮಸ್ಕಾರ.